ಎಲ್ಲ ನನ್ನ ಪ್ರೀತಿಯ ರೈತರಿಗೆ ನಮಸ್ಕಾರ. ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ. ಇವತ್ತು ಚಿಕ್ಕಬಳ್ಳಾಪುರ ಹೂವಿನ ಮಾಗಡಿಯಲ್ಲಿ ಏನು ಬೆಲೆಗೆ ನೋಡೋಣ ಬನ್ನಿ. ಚಿಕ್ಕಬಳ್ಳಾಪುರ ಫ್ಲವರ್ಸ್ ಮಾಗಡಿ ಇವತ್ತು ಟುಡೇ ರೇಟ್ ಇವತ್ತು ಇದು HKS ಮಂಡಿ ರೇಟ್ಗಳು ಮಾತ್ರ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದ ಎಲ್ಲ ರೈತರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡೋಣ ಚಿಕ್ಕಬಳ್ಳಾಪುರ ಹೂವಿನ ಮಾಗಡಿ ಇವತ್ತಿನ ಬೆಲೆಗಿಂತ ನಿನ್ನೆಗಿಂತ ಹೂವಿನ ಬೆಲೆ ಸ್ವಲ್ಪ ಏರುಪೇರಾಗಿದೆ. ಇವತ್ತು ಮೆರಾಬಲ್ ಕೆಜಿ 50 ರೂಪಾಯಿಂದ 80 ರೂಪಾಯಿ, ಮ್ಯಾಂಗೋ ಎಲ್ಲ ಕೆಜಿ 50 ರೂಪಾಯಿಂದ 90 ರೂಪಾಯಿವರೆಗೂ ಹೋಗ್ತದೆ. ಒಳ್ಳೆ ಕ್ವಾಲಿಟಿ ಅದು. ವಿಡಿಯೋ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾಕ್ಲೇಟ್ ಹೂವು ಕೆಜಿ 70 ರೂಪಾಯಿಂದ 120 ರೂಪಾಯಿವರೆಗೆ, ಐಶ್ವರ್ಯ ಹೂವು ಕೆಜಿ 100 ರೂಪಾಯಿಂದ 150 ರೂಪಾಯಿವರೆಗೂ ಹೋಗ್ತದೆ. ಒಳ್ಳೆ ಕ್ವಾಲಿಟಿ ಅದು. ಸೆಂಟ್ ಎಲ್ಲ ಕೆಜಿ 100 ರೂಪಾಯಿಂದ 120 ರೂಪಾಯಿ, ಸೆಂಟ್ ವೈಟ್ ಕೆಜಿ 100 ರೂಪಾಯಿಂದ 120 ರೂಪಾಯಿವರೆಗೂ ಹೋಗಿದೆ. ಫಸ್ಟ್ ಕ್ವಾಲಿಟಿ. ಸ್ನೇಹಿತರೆ ನಮಸ್ಕಾರ. ಹೂವಿನ ಬೆಳೆಗಳಲ್ಲಿ ಸೆಂಟೆಲ್ಲೋ ಇರ್ಬೋದು, ಸೆಂಟ್ ವೈಟು ಇರ್ಬೋದು, ಬಿ ವೈಟು, ಮಸ್ಕಿನ್ ವೈಟು, ಐಶ್ವರ್ಯ, ಈ ರೀತಿ ಬೇರೆ ಬೇರೆ ಹೂವಿನ ಬೆಳೆಗಳಲ್ಲಿ ನೀವು ನೋಡ್ಬೋದು ಬಬಲ್ಸ್ ಪ್ರಾಬ್ಲಮ್ ಬರ್ತಾ ಇದೆ. ಈ ರೀತಿ ಬಬಲ್ಸ್ ಪ್ರಾಬ್ಲಮ್ಮು ನಿಮ್ಮ ತೋಟದಲ್ಲಿ ಏನಾದರೂ ಹೆಚ್ಚಾಗಿ ಕಾಡ್ತಿದೆಯಾ, ಇದಕ್ಕೆ ಬೇರೆ ಬೇರೆ ರಾಸಾಯನಿಕಗಳು ಸಿಂಪಡಣೆ ಮಾಡಿ ನಿಮ್ಗೆ ಯಾವುದೇ ರೀತಿ ಫಲಿತಾಂಶ ಬಂದಿಲ್ಲ ಅಂದರೆ ಈ ಒಂದು ಬಬಲ್ಸ್ ಪ್ರಾಬ್ಲಮ್ಗೆ ಸಾವಯವ ಉತ್ಪನ್ನವಾಗಿರುವಂಥ ಕ್ಯೂರ್ವೆಲ್ ಬಳಸೋದ್ರಿಂದ ಈ ಒಂದು ಸಮಸ್ಯೆಗೆ ಉತ್ತಮ ಪರಿಹಾರನ ಕಂಡುಕೋಬೋದು. ಧನ್ಯವಾದಗಳು, ನಮಸ್ಕಾರ. ಚೆಂಡು ಎಲ್ಲ ಕೆಜಿ 10 ರೂಪಾಯಿಂದ 20-25 ರೂಪಾಯಿವರೆಗಿದೆ. ಚೆಂಡು 2 ಕೆಜಿ 10 ರೂಪಾಯಿಂದ 20-25 ರೂಪಾಯಿವರೆಗೂ ಒಳ್ಳೆ ಕ್ವಾಲಿಟಿ ಅದು. ಡಾಲಿ ಹೂವು ಕೆಜಿ 100 ರೂಪಾಯಿಂದ 150 ರೂಪಾಯಿವರೆಗಿದೆ. ಸ್ಯಾಂಡಲ್ ಹೂವು ಕೆಜಿ 80 ರೂಪಾಯಿಂದ 100 ರೂಪಾಯಿವರೆಗಿದೆ. ಟೈಗರ್ ಹೂವು ಕೆಜಿ 50 ರೂಪಾಯಿಂದ 70 ರೂಪಾಯಿವರೆಗಿದೆ. ಗಿಲಿ ಎಲ್ಲ ಕೆಜಿ 50 ರೂಪಾಯಿಂದ 70 ರೂಪಾಯಿವರೆಗಿದೆ. ಮ್ಯಾರಿಗೋಲ್ಡ್ ಕೆಜಿ 100 ರೂಪಾಯಿಂದ 130 ರೂಪಾಯಿವರೆಗಿದೆ. ಪನ್ನೀರ್ ಸೊಪ್ಪು ಕೆಜಿ 20 ರೂಪಾಯಿಂದ 50 ರೂಪಾಯಿವರೆಗೂ ಹೋಗ್ತದೆ. ಪೂರ್ಣಿಮಾ ವೈಟ್ ಕೆಜಿ 100 ರೂಪಾಯಿಂದ 120 ರೂಪಾಯಿ. ಪೂರ್ಣಿಮೆ ಎಲ್ಲ ಕೆಜಿ 100 ರೂಪಾಯಿಂದ 120 ರೂಪಾಯಿ. ಪರ್ಪಲ್ ಹೂವು ಕೆಜಿ 100 ರೂಪಾಯಿಂದ 150-60 ರೂಪಾಯಿವರೆಗಿದೆ. ಇದು ಚಿಕ್ಕಬಳ್ಳಾಪುರ ಹೂವಿನ ಮಾಗಡಿ ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋ ಸಿಗೋಣ.